ಆಹಾ, ಹೇಸ್ಗೆ ತಿನ್ನುವ ಹಂದಿಗೇನು ಗೊತ್ತು ಮೃಷ್ಟಾನ್ನದ ಬೆಲೆ. ನನ್ನ ತಮ್ಮನಿಗೆ ಹಂದಿ ಎಂದು ದೂಷಿಸಿದ ಮುಂಚೆ ದುಡ್ಡಿನ ಸ್ವಲ್ಪ ತೋರಿಸುವ ಈ ದೇವೇಗಳನ್ನು ತಿರುಗಿ ನೋಡು. ಓಹೋ, ನೀವು ಕೂಡ ಇಲ್ಲೇ ಇದ್ದೀರಾ? ಊರಿಗೆ ದೊಡ್ಡವರೆನಿಸಿಕೊಂಡಿರುವ ದೇವೇಗೌಡರು. ನಿಮಗಾದ್ರೂ ಬುದ್ಧಿ ಹೇಳೋದಕ್ಕಾಗೋದಿಲ್ವೇ? ನಿಮ್ಮ ತಮ್ಮ ಮಾಡಿರುವ ಹೇಸಿಗೆ ಕೆಲಸಕ್ಕೆ ಕೆಲಸ ಯಾರು ಮಾಡಿದ್ದು ಹೇಸಿಗೆ ಕೆಲಸ? ಮದುವೆಗೆ ಮುಂಚೆ ಮಕ್ಕಳನ್ನು ಅರಿಯಬೇಕೆಂದು ಆಸೆ ಹೊತ್ತಿರುವ ಅವಳ ಅಥವಾ ಅವಳ ಆಸೆ ಈಡೇರಿಸಿದ? ಅವಳ ಆಸೆ ಈಡೇರಿಸಿ ಗಡಿಸ್ತಾರೆ ತೋರಿಸ್ತಾ ನನ್ನ ತಮ್ಮನ ಹೇಳಲೇ ಯಾರು? ಮುಚ್ಚಿ ಬಾಯನ್ನು. ನೋಡಿ, ಏನು ಅರಿಯದ ಒಂದು ಹೆಣ್ಣನ್ನು ಮೋಸಗೊಳಿಸಿ ಅವಳ ಶೀಲವನ್ನು ಹಾಳು ಮಾಡಿದ್ದ ಈ ನಿನ್ನ ತಮ್ಮ ಗಂಡ್ಸಲ್ಲ. ನಿನ್ನದು ಸೋಗಿನಿಂದ ಮೆರೆಯುವ ಷಂಡ ಇವನು. ನೂರಾರು ಹೆಣ್ಣಿಗೆ ಸಂತಾನ ಕಳಿಸಿದ ಗಂಡುತನದ ಗಡನಿಸಿಕೊಂಡಿರುವ ಈ ದೇವರಾಜನಿಗೆ ಷಂಡ ಎಂದು ಬರುದೀಯ? ಷಂಡ ಎಂದು ಸೆಳೆದು ಮಾತಾಡಿದ್ರೆ ನಿನ್ನ ಸೀರೆಯನ್ನು ಬೆಚ್ಚಿ ಒಂದೇ ಒಂದು ನಿಮಿಷ ನಿನ್ನ ಸೀರೆಯನ್ನು ಸವಿದು ತಿಂಗಳು ತುಂಬುವುದರೊಳಗಾಗಿ ನಿನಗೆ ಸಂತಾನಗಳಿಲ್ಲ. ನನ್ನ ಹೆಸರು ದೇವರಾಜನಲ್ಲ. ಬಚ್ಚಾಣನ ಮಗನೇ, ಮೊಚ್ಚ ಬಾಯನ. ನೋಡು, ಕಾಮ ಪಶುವೆ, ಕಂಡ ಹೆಣ್ಣು ಮಕ್ಕಳಿಗೆ ಮಕ್ಕಳ ಸಂತಾನ ಕೊಡುತ್ತೇನೆ ಅಂತ ಅವಸರ ಮಾಡಿ ಮುಂದೆ ಹೋಗಿದ್ದೆ ಆದ್ರೆ ಮಚ್ಚಲೆ ಹೊಡೆದು ಬುದ್ಧಿ ಕಲಿಸುತ್ತಾರೆ. ಎಚ್ಚರವಿರಲಿ ನಿನಗಿದು. ಏನು ವೇದ? ಗೌಳಿಕೆಯ ಮನೆತನದಲ್ಲಿ ಹುಟ್ಟಿ ಗಂಡು ಹಾಕಿ ನಿಮ್ಮಂತವರ ದುಡ್ಡಿನ ತರ ಎನಿಸಿಕೊಂಡಿರುವ ಈ ಸೂರ ಶ್ರೀಮಂತನ ತಮ್ಮನಿಗೆ ದಿಕ್ಕುದೆಸೆಲ್ಲದ ದಿವಾಳಿಯು ನನ್ನ ತಮ್ಮನಿಗೆ ಮಚ್ಚು ಹೊಡೆಯುವನೆಂದು ಕೆಚ್ಚದ ವೀರವನೈತೆ ಅಂತ ಮಾತಾಡ್ತೀಯಲ್ಲ ದೇವರಾಜ್, ಚೀಪಿ ಬಿಸಿ ಹಾಕಿ ಬಿಡು ಇದು ಒಂದು ಹಣ್ಣನ್ನು. ಅಣ್ಣ, ಆತುರ ಪಟ್ಟ ಅಪ್ಸರ ಆಯುಸು ತುಂಬಿ ಬಂತು. ಸುಂದರ ನೋಡಂತ ಕುಡಿಯೋಡಂತ ಕಂಡ ಹುಚ್ಚಡಿಸಿರುವ ಈ ನಿಚ್ಚ ನೀಲಾಂಬರಿಯ ಶೀಲ ಈ ದೇವರಾಜನಿಗೆ ಸುಟ್ಟು ಹೋಗಲೇಬೇಕು. ಬೇಡಿ ಗೌಡ್ರಿ, ಬೇಡಿ, ದಯವಿಟ್ಟು ನನ್ನನ್ನು ಮಾತ್ರ ಏನು ಮಾಡಬೇಡಿ, ಬಿಟ್ಬಿಡಿ ನನ್ನನ್ನು. ಬಿಡಬೇಕ ಚಿನ್ನ? ಬಿಡುತ್ತೇವೆ. ಹಾಗೆ ಬಿಟ್ಟರೆ ಈ ನಿನ್ನ ಅಹಂಕಾರ ಕಡಿಮೆ ಆಗಬೇಕಲ್ಲ. ಅದಕ್ಕೆ ಈ ನಿನ್ನ ಅಹಂಕಾರಕ್ಕೆ ಅಡಿಪಾಯ ಹಾಕಿ ಶಂಕರಿಗೆ ಮೀಸಟ್ಟ ನಿನ್ನ ಶೀಲವನ್ನು ಎಂದು ಗಡಿಪಾರಿ ಮಾಡಿಬಿಡುವೆ. ದೇವರಾಜ್, ಹಕ್ಕಿ ಮುದ್ದಾಗಿದೆ ಎಂದು ಕಣ್ಣು ಮುಚ್ಚಿಕೊಂಡು ಸುಖ ಅನುಭವಿಸುವುದು ಬೇಡ. ಸ್ವಲ್ಪ ಆನಂದದಿಂದ ಆಟ ಆಡೋಣ. ಆಟನ ಯಾವ ಆಟವನ್ನ? ಮನಸ್ತೃಪ್ತಿ ಯಾವರಿಗೂ ಪ್ರೇಮದಾಟ, ಆನಂದ ಸುಖಕ್ಕಾಗಿ ಕಾಮದಾಟ. ಬಾರೇ ಬಾ, ಈ ಅಣ್ಣ ತಮ್ಮಂದಿರ ಸಂತೋಷಕ್ಕಾಗಿ ಸವಿಶೇರಿನ ಸಹಿಯನ್ನು ಬಿಡುವ. ಬೇಡಿ ಗೌಡ್ರಿ, ಬೇಡಿ, ನನ್ನ ಶೀಲ ಮಾತ್ರ ಹಾಳು ಮಾಡಬೇಡಿ. ನಿಮಗೆ ಏನ್ ಬೇಕು ಕೇಳಿ ಕೊಡ್ತೀನಿ, ಆದ್ರೆ ನನ್ನ ಶೀಲಕ್ಕೆ ಮಾತ್ರ ಕಣ್ಣು ಹಾಕ್ಬೇಡಿ ನೀವು. ನಾನಿವಾಗ ಎದುರು ವಾಸಿರೆ ಸುಟ್ಟಾಕಿ ಬಿಡ್ತಾನೆ. ನನ್ನನ್ನ ಹೇಗಾಗಿ ಹಾಡಿ ಸಂತೋಷ ಪಡಿಸ್ತೀವೋ ಇಲ್ಲ ಒತ್ತುಕೊಂಡು ಹೋಗಿದ್ರೆ ದೇವರಾಜಿ ಮಾಡಿಬಿಡಲು. ಆಯ್ತು, ನೀವು ಹೇಳ್ದಾಗೆ ಹಾಡನ್ನು ಹಾಡುತ್ತೇನೆ ನಾನು.
ಇವಳ ಕೈ ನನ್ನ ಕೈ ಕುಂಚಿದಾಗ ಕಲ್ಲು ಬಂಡೆ ಅಂತ ಗಟ್ಟಿಯಾದ ನನ್ನ ಮನಸ್ಸು ಚುಳಿಚುಳಿಯಿಂದ ಹರಿದು ಹೋಯಿತಲ್ಲ. ಹೆಣ್ಣಿನ ದೇಹ ವಶಕ್ಕೆ ದೇವರಾಜ್ ಹಿಡಿದುಕೋ ಈ ಅರಣಿಯನ್ನು. ದೇವೇಗೌಡ, ದೇವರಾಜ್, ತ್ರೇತಾಯುಗದಿಂದ ದ್ವಾರಪಾದ ಯುಗದವರೆಗೂ, ದ್ವಾರಪಾಯುಗದಿಂದ ಕಲಿಯುಗದವರೆಗೂ ಭಾರತ ನಾರಿಯರು ಪತಿವ್ರತ ಧರ್ಮದಲ್ಲಿ ಪ್ರತಿಯನ್ನು ಗಳಿಸಿ ಹೆಣ್ಣು ದೇವತೆ ಮೇಲೆ ಬಲಾತ್ಕಾರ ಮಾಡೋದು ತರವಲ್ಲ. ಒಳ್ಳೆಯ ಮಾತಿನಿಂದ ಕೈ ಬಿಡಿ. ನನ್ನ ಕಾಮದ ಕೋಲ್ಮಿಂಚಿನಲ್ಲಿ ಕಾಮರೂಪಿಣಿಯಾಗಿ ಕಂಡ ಈ ರೂಪಿಣಿಯನ್ನು ರಕ್ಷಿಸಲು ಬಂದು ನನ್ನ ಗಣ್ಣಿನ ಗೌಡನ ಕೈಯಲ್ಲಿ ರಕ್ತ ಕಕ್ಕಿ ಸಾಯಬೇಡ. ಲೇ ಗೌಡ, ರಕ್ತ ಕಕ್ಕಿಸ್ತೇನೆಂದು ಸಕ್ಕಿನಿಂದ ಮಾತನಾಡಬೇಡ. ಕಾಮ ತುಂಬಿದ ನಿಮ್ಮ ದುಷ್ಕರ್ಮಿಗಳನ್ನು ರಕ್ತ ಸೇರಿ ಕುಬೇರನಂತೆ ಕೆಂಗೆಟ್ಟು ನಿಂತಿರೋನು ಈ ಕಾಲರುದ್ರ. ಕಾಲರುದ್ರನೆಂದು ಈ ಕಾಲ ಬೈರದ ಕಾಲಕ್ಕೆ ನಿಂತರೆ ಈ ನಿನ್ನ ಕಾಲ ಕತ್ತರಿಸಾಕಿ ಅನಂತರ ಈ ಹೆಣ್ಣು ದೇವಸುಖನ ಅನ್ವಯಿಸಬೇಕಾಗ್ತದೆ. ಯಾಕ್ತನ ಲೇ ದೇವರಾಜ್, ತಂದೆಗೆ ಹುಟ್ಟಿ ತಂದೆಯ ರಕ್ತ ನಿನ್ನ ಮೈಯಲ್ಲಿ ಹರಿಯುತ್ತಿದ್ದರೆ ಮೊದಲು ಈ ದಾಸನ ಕಾಲನ್ನು ಕತ್ತರಿಸು. ಅದನ್ನೆಲ್ಲ ಬಿಟ್ಟು ಸಿಕ್ಕ ಸಿಕ್ಕ ಹೆಣ್ಣಿನ ಮೇಲೆ ಸೊಕ್ಕೇರಿ ಹೋದರೆ ಮಗನೇ ನಿನ್ನ ಸಿಕ್ಕಂತೆ ಒಚ್ಚೆ ಹಾಕುತ್ತೇನೆ. ಎನಿಸಿಬಿಡ ನನಗೆ ಇನ್ನೊಂದು ಮಾತಾಡ್ರೆ ನಿನ್ನನ್ನು ಸುಟ್ಟು ಹಾಕಿ ಬಿಡ್ತೇನೆ. ಎಚ್ಚರ. ಕೊಚ್ಚಿ ಹಾಕಿ ದಾಸನೆಂಬ ಪದದ ಅರ್ಥವನ್ನು ತಿಳಿದುಕೊಂಡು ನಮ್ಮಂತವರ ಶ್ರೀಮಂತ ದಾಸನಾಗಿ ಬಿದ್ದರೆ ಸರಿ. ಈ ಗೌಡನ ಗಣ್ಣಿನೊಳಗಿರುವ ಗುಂಡು ನಿನ್ನ ಎದೆ ಸೇರಬೇಕಾಗುತ್ತದೆ. ಎಚ್ಚರ. ಲೇ ಹುಚ್ಚ ಗೌಡ, ಬಂದೂಕಿದ ನೆಲೆ ಕುಂದು ತುಂಬಿದೆ ಎಂದು ಪರಸ್ತ್ರೀಯರ ಮೇಲೆ ಕಾಮದ ಕಣ್ಣನ್ನು ಹಾಕಿದರೆ ದಕ್ಕಿಸಿಕೊಳ್ಳುತ್ತೇನೆಂದು ಈ ದಾಸನ ಮುಂದೆ ಧೈರ್ಯವಾಗಿ ನಿಂತರೆ ಬಂದು ಕಿಡಿದಕ್ಕೆ ಕೈ ಇರುವುದಿಲ್ಲ, ಕಾಮ ತುಂಬಿದ ನಿನ್ನ ಕಣ್ಣು ಇರುವುದಿಲ್ಲ. ಕಿತ್ತ ಹಾಕೊಳ್ತೇನೆ. ಅಣ್ಣ ನಡೆ ಅಣ್ಣ, ಕಂಡವರ ಹತ್ತು ನಡೆಸಿಕೊಡ. ನನ್ನ ಅಣ್ಣಗೆ ಇನ್ನೊಂದ್ಸರಿ ಮಾತಾಡಬೇಡ. ಏ ದೇವರಾಜ, ಎಗರಾಡಬೇಡ. ಎಗರಾಡಿದ್ರೆ ನಿನ್ನ ಉಸಿರು ನಿಲ್ಲಿಸಿಬಿಡ್ತೇನೆ. ಅಣ್ಣ ಬೇಡಣ್ಣ, ಇವನನ್ನು ಮಾತ್ರ ಏನು ಮಾಡಬೇಡ. ಇವನನ್ನು ಕೊಲೆ ಮಾಡಿ ಇವನು ಜೈಲಿಗೆ ಹೋದ್ರೆ ಇವನಿಗೆ ಆಗಿ ಗರ್ಭಿಣಿ ಆದ ಅವಳ ಗತಿ ಏನಣ್ಣ, ಆ ನಿರ್ಮಲನ ಗತಿ ಏನು? ದಯವಿಟ್ಟು ಇವನನ್ನು ಮಾತ್ರ ಏನು ಮಾಡಬೇಡ, ಬಿಟ್ಬಿಡಣ್ಣ. ಹೆಣ್ಣಿನ ಗತಿ ಹೆಣ್ಣಿನ ಗತಿ ನಿರ್ಮಲ ಯಾರಿಗೋ ಮೈ ಮಾರಿಕೊಂಡು ಗರ್ಭಿಣಿಯಾದ ಆ ಏಷಿ ಹೆಣ್ಣನ್ನು ನನ್ನ ತಮ್ಮನಿಗೆ ಗಂಟು ಹಾಕಬೇಕೆಂದು ಸಂಚು ಹುಡುಕುತ್ತಿದ್ದಾರೆ ಆ ಬಂಡಬಳವರು. ನಾಳೆ ಬೆಳಗಾವಿಗಳಿಗೆ ಈ ಸೀದ ಕಳೆದುಕೊಂಡ ಆ ಸೂಳೆಯನ್ನು ಈ ಸಮಾಜದ ಕಣ್ಣಿಗೆ ಕಾಣದ ಹಾಗೆ ಮಾಡುತ್ತೇನೆ. ದೇವರಾಜ್, ಬಾ ಹೋಗೋಣ. ನಡೆಯಣ್ಣ. ಸೆರಗಾಸಿ ಐ ಮಾರಿಕೊಂಡು ತುಂಬ ಗರ್ಭಿಣಿಯ ಆ ಎಣ್ಣೆತ್ತಿ ಬಿಡೋಣ. ಈ ದಾಸ ಬಂದು